ವೆಲ್ಕಮ್ ಟು ಅವರ್ ಚಾನಲ್ ರೆಡ್ಡಿ ಕನ್ಸ್ಟ್ರಕ್ಷನ್ಸ್. ಫ್ರೆಂಡ್ಸ್, ಈಗ ನಾವು ಸಿಮೆಂಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾವ ರೀತಿ ಸಿಮೆಂಟ್ಸ್ ಇದೆ, ಯಾವ ಬ್ರ್ಯಾಂಡ್ ಸಿಮೆಂಟ್ ಯೂಸ್ ಮಾಡಿದ್ರೆ ನಿಮ್ಮ ಬಿಲ್ಡಿಂಗ್ ತುಂಬ ಚೆನ್ನಾಗಿರುತ್ತೆ, ಲೈಫ್ ಟೈಮ್ ತುಂಬ ಚೆನ್ನಾಗಿರುತ್ತೆ, ಕ್ರ್ಯಾಕ್ಸ್ ಬರ್ದಿರ ಅವಾಯ್ಡ್ ಮಾಡಬೇಕಂದ್ರೆ ಯಾವ ರೀತಿ ಸಿಮೆಂಟ್ನ ಯೂಸ್ ಮಾಡಬೇಕು, ಯಾವ ರೀತಿ ಸಿಮೆಂಟ್ನ ಪ್ರೈಸ್ ಎಷ್ಟಾಗುತ್ತೆ ಅಂದ್ಬಿಟ್ಟು ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ಸ್ಟ್ರಕ್ಷನ್ ಬೇಸ್ ಎಲ್ಲ ರೀತಿ ವಿಡಿಯೋಸು ನಮ್ಮ ಚಾನಲಲ್ಲಿ ಅವೈಲೇಬಲ್ ಇದೆ. ನಿಮಗೆ ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಬೇಸ್ ಇನ್ಫಾರ್ಮೇಷನ್ ಬೇಕಂದ್ರೂ ಸಹ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಇವಾಗ ನಾವು ಸಿಮೆಂಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸಿಮೆಂಟ್ನಲ್ಲಿ ನಮಗೆ ಎರಡು ರೀತಿ ಸಿಮೆಂಟ್ ಬರುತ್ತೆ. ಒಂದು OPC ಸಿಮೆಂಟ್, ಒಂದು PPC ಸಿಮೆಂಟ್. OPC ಸಿಮೆಂಟ್ ಅಂದರೆ ಆರ್ಡಿನರಿ ಪೋರ್ಟ್ಲ್ಯಾಂಡ್ ಸಿಮೆಂಟ್ ಅಂದ್ಬಿಟ್ಟು, PPC ಸಿಮೆಂಟ್ ಅಂದರೆ ಪೋರ್ಟ್ಲ್ಯಾಂಡ್ ಪೋಸ್ಲ್ಯಾಂಡ್ ಸಿಮೆಂಟ್ ಅಂದ್ಬಿಟ್ಟು. PPC ಸಿಮೆಂಟ್ನಲ್ಲಿ ನಮಗೆ 33 ಗ್ರೇಡ್ ಅವೈಲೇಬಲ್ ಇದೆ. OPC ಸಿಮೆಂಟ್ನಲ್ಲಿ ನಮಗೆ 33 ಗ್ರೇಡ್, 43 ಗ್ರೇಡ್, 53 ಗ್ರೇಡ್, 3 ರೀತಿ ಗ್ರೇಡು ಸಹ ನಮಗೆ ಅವೈಲೇಬಲ್ ಇದೆ. ಇಷ್ಟು ನೀವು ಯಾವುದೇ ಬ್ರ್ಯಾಂಡ್ ಸಿಮೆಂಟ್ನ ಯೂಸ್ ಮಾಡಿದ್ರು ಸಹ ನೀವು ISA ಮಾರ್ಕ್ ಇರೋಂಥ ಸಿಮೆಂಟ್ ಬ್ಯಾಗ್ಸ್ನ ಮಾತ್ರ ಯೂಸ್ ಮಾಡಿ. ಆ ರೀತಿ ISA ಮಾರ್ಕ್ ಇದೆ ಒಳ್ಳೆ ಕ್ವಾಲಿಟಿ ಸಿಮೆಂಟ್ ಅಂದ್ಬಿಟ್ಟು ಆ ರೀತಿ ಸಿಮೆಂಟ್ನ ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋಲ್ಲ. ISA ಮಾರ್ಕ್ ಇಲ್ದಿರೋಂಥ ಸಿಮೆಂಟ್ ಬ್ಯಾಗ್ಸ್ನ ಯೂಸ್ ಮಾಡಿದ್ರೆ ನಿಮಗೆ ಅದು ಲೋಕಲ್ ಕ್ವಾಲಿಟಿ ಆಗಿರುತ್ತೆ. ಅದರಿಂದ ನಿಮಗೆ ಬೇಗ ಕ್ರ್ಯಾಕ್ಸ್ ಬರೋಂಥ ಚಾನ್ಸಸ್ ಇರುತ್ತೆ. ಅದು ಯಾವುದೇ ರೀತಿ ಗ್ಯಾರಂಟಿ ಇರಲ್ಲ. ಆ ರೀತಿ ಸಿಮೆಂಟ್ ಬ್ಯಾಗ್ಸ್ನ ನೀವು ಯೂಸ್ ಮಾಡಿದ್ರೆ ಅದಕ್ಕೆ ಒಂದೇ ಸತಿ ಒಳ್ಳೆ ಬ್ರ್ಯಾಂಡ್ ಸಿಮೆಂಟ್ನ ಯೂಸ್ ಮಾಡಿದ್ರೆ ನಿಮಗೆ ಲೈಫ್ ಟೈಮ್ ಸಹ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋಲ್ಲ. ಇಷ್ಟು ಸಿಮೆಂಟ್ ಬ್ಯಾಗ್ ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರುತ್ತಲ್ಲ, ಆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಆದಮೇಲೆ 3 ಮಂತ್ಸ್ವರೆಗೂ ಸಹ ನೀವು ಯೂಸ್ ಮಾಡ್ಬೋದು. ಆದರೆ 3 ಮಂತ್ಸ್ ಆದಮೇಲೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಂಗಿಲ್ಲ. ಆ ರೀತಿ 3 ಮಂತ್ಸ್ವರೆಗೂ ಅದಕ್ಕೆ ಪವರ್ ಇರುತ್ತೆ. 3 ಮಂತ್ಸ್ ಆದಮೇಲೆ ಆದರೆ ಪವರ್ ಹೊರಟೋಗಿರುತ್ತೆ. ಆ ರೀತಿ ಬ್ಯಾಗ್ಸ್ನ ಯೂಸ್ ಮಾಡೋದೊಂದೇ, ಯೂಸ್ ಮಾಡ್ತಿರೋದು ಒಂದೇ. ಸೊ ಆದಷ್ಟು ಆ ರೀತಿ ಬ್ಯಾಗ್ಸ್ನ ಅವಾಯ್ಡ್ ಮಾಡಿ. 3 ಮಂತ್ಸ್ ಬಿಫೋರ್ ಇರೋಂಥ ಬ್ಯಾಗ್ಸ್ನ ಮಾತ್ರ ಯೂಸ್ ಮಾಡಿ. ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಲೈಫ್ ಟೈಮು ಸಹ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಸಿಮೆಂಟು ಕೈಯಲ್ಲಿ ಇಟ್ಕೊಂಡ್ರೆ ರಬ್ ಮಾಡಿದ್ರೆ ನಿಮಗೆ ಸ್ಮೂತಾಗಿರಬೇಕು. ಎಷ್ಟು ರಬ್ ಮಾಡ್ತೀರೋ ಅಷ್ಟು ಸ್ಮೂತಾಗಿದೆ ಅದು ಒಳ್ಳೆ ಕ್ವಾಲಿಟಿ ಸಿಮೆಂಟ್ ಅಂದ್ಬಿಟ್ಟು. ಅಥವಾ ರಫ್ ಆಗಿ ಕಲ್ಲು ಥರ ಆಗಿದ್ದರೆ ಅದು ಬಂದ್ಬಿಟ್ಟು ಪವರ್ ಇಲ್ಲ, ಉಲ್ಟೋಗಿದೆ. ಪ್ಲಸ್ ಯಾವುದೇ ರೀತಿ ನೀರು ಬಿದ್ದರೂ ಸಹ ನಿಮಗೆ ಆ ರೀತಿ ಪವರ್ ಉಲ್ಟೋಗೋ ಚಾನ್ಸಸ್ಸು ಸಹ ಇರುತ್ತೆ. ನೆಕ್ಸ್ಟು ಸಿಮೆಂಟು ಕೈಯಲ್ಲಿ ಇಟ್ಕೊಂಡು ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಅದು ಸ್ವಲ್ಪ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಅದು ಬಂದ್ಬಿಟ್ಟು 3 ಮಂತ್ಸ್ ಬಿಫೋರ್ ಸಿಮೆಂಟ್ ಆದರೆ ಆ ರೀತಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ, ಪ್ಲಸ್ ಒಳ್ಳೆ ಕ್ವಾಲಿಟಿ ಸಿಮೆಂಟ್ ಅಂದ್ಬಿಟ್ಟು. ಅಥವಾ 3 ಮಂತ್ಸ್ ಆದಮೇಲೆ ಆಗಿದರೆ ಪವರ್ ಹೊರಟೋಗಿರುತ್ತೆ. ಆ ರೀತಿ ಸಿಮೆಂಟ್ ಬ್ಯಾಗ್ಸು ಸಹ ನೀವು ಯೂಸ್ ಮಾಡೋದೊಂದೇ, ಯೂಸ್ ಮಾಡದಿರೋದೊಂದೇ. ಅದು ಬಂದ್ಬಿಟ್ಟು ಹೀಟ್ ಪ್ರೊಡ್ಯೂಸ್ ಮಾಡೋದಿಲ್ಲ. ಆ ರೀತಿ ಸಹ ನೀವು ಐಡೆಂಟಿಫೈ ಮಾಡಿಬಿಟ್ಟು ತೊಗೊಂಬರ್ಬೋದು ನಿಮ್ಮ ಕನ್ಸ್ಟ್ರಕ್ಷನ್ ಸೈಟ್ಗೆ. ಈ ರೀತಿ ಟೆಸ್ಟ್ ಮಾಡಿಬಿಟ್ಟು ಕನ್ಸ್ಟ್ರಕ್ಷನ್ ಸೈಟ್ಗೆ ತೊಗೊಂಬರೋದು ನಿಮಗೆ ಲೈಫ್ ಟೈಮು ಸಹ ತುಂಬ ಚೆನ್ನಾಗಿರುತ್ತೆ. ಕ್ರ್ಯಾಕ್ಸ್ ಬರೋದು ಸಹ ನೀವು ಅವಾಯ್ಡ್ ಮಾಡ್ಬೋದು. ಇವಾಗ 33 ಗ್ರೇಡ್ ಅಂದರೆ ಏನು, 43 ಗ್ರೇಡ್ ಅಂದರೆ ಏನು, 53 ಗ್ರೇಡ್ ಅಂದರೆ ಏನು ಅಂದ್ಬಿಟ್ಟು ಡಿಸ್ಕಸ್ ಮಾಡ್ತಾ ಇದ್ದೀವಿ. 33 ಗ್ರೇಡ್ನ ಸಿಮೆಂಟ್ನ ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಪ್ಲಾಸ್ಟಿಂಗ್ಗೆ 33 ಗ್ರೇಡ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಜುಹಾರಿ ಸಿಮೆಂಟು ಸಹ ನಿಮಗೆ ಪ್ಲಾಸ್ಟಿಂಗ್ಗೆ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಪ್ಲಾಸ್ಟಿಂಗ್ ಮಾಡಬೇಕಂದ್ರೆ ಎಷ್ಟು ನಿಧಾನಕ್ಕೆ ಫಿಟ್ ಆಗುತ್ತೋ ಅಷ್ಟು ತುಂಬ ಚೆನ್ನಾಗಿರುತ್ತೆ, ಕ್ರ್ಯಾಕ್ಸು ಸಹ ಅವಾಯ್ಡ್ ಮಾಡ್ಬೋದು. ಆದರೆ 53 ಗ್ರೇಡ್ ಸಿಮೆಂಟ್ನ ಯೂಸ್ ಮಾಡಿದ್ರೆ ಬೇಗ ಫಿಟ್ ಆಗುತ್ತೆ, ಅದರಿಂದ ನಿಮಗೆ ಕ್ರ್ಯಾಕ್ಸ್ ಬರುವಂಥ ಚಾನ್ಸಸ್ ಸಹ ಇರುತ್ತೆ. ಆ 53 ಗ್ರೇಡ್ನ ಸಿಮೆಂಟ್ ಬಂದ್ಬಿಟ್ಟು ಬೇಗ ಫಿಟ್ ಆಗುತ್ತಲ್ಲ ಅಂಥ ಜಾಗದಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಲೈಕ್ ಕಾಲಮ್ಸು, ಬೀಮ್ಸು, ಸ್ಲ್ಯಾಬ್ಸ್ಗೆ 53 ಗ್ರೇಡ್ನ ಸಿಮೆಂಟ್ನ ಯೂಸ್ ಮಾಡ್ತಾರೆ. ಪ್ಲಸ್ ಬ್ರಿಕ್ ವರ್ಕ್ಗೆಲ್ಲ ನಿಮಗೆ 43 ಗ್ರೇಡ್ನ ಯೂಸ್ ಮಾಡ್ತಾರೆ. ಪ್ಲಸ್ ಪ್ಲಾಸ್ಟಿಂಗೆಲ್ಲ ನಿಮಗೆ 33 ಗ್ರೇಡ್ ಸಿಮೆಂಟ್ನ ಯೂಸ್ ಮಾಡ್ತಾರೆ. ನಿಮಗೆ ಎಕ್ಸ್ಟೀರಿಯರ್ ಪ್ಲಾಸ್ಟಿಂಗೆಲ್ಲ PPC ಸಿಮೆಂಟ್ನ ಯೂಸ್ ಮಾಡ್ತಾರೆ. ಇಂಟೀರಿಯರ್ಗೂ ಸಹ ನಿಮಗೆ PPC ಸಿಮೆಂಟ್ನೇ ಯೂಸ್ ಮಾಡ್ತಾರೆ. ಆದರೆ ಕಾಂಕ್ರೀಟ್ ವೆಲ್ಗೆಲ್ಲ ನಿಮಗೆ OPC ಸಿಮೆಂಟ್ ಹೆಚ್ಚು ಯೂಸ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಲೈಫ್ ಟೈಮು ಸಹ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಯಾವ ಬ್ರ್ಯಾಂಡ್ ಸಿಮೆಂಟ್ನ ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಿಮ್ಮ ಏರಿಯಾದಲ್ಲಿ ಯಾವ ಬ್ರ್ಯಾಂಡ್ ಸಿಮೆಂಟ್ ಅವೈಲೇಬಲ್ ಇದೆಯೋ ಅದನ್ನು ಡಿಸ್ಕಸ್ ಮಾಡಬೇಕಾಗುತ್ತೆ. ಎಲ್ಲ ಬ್ರ್ಯಾಂಡ್ ಸಿಮೆಂಟು ಎಲ್ಲ ಕಡೆ ಅವೈಲೇಬಲ್ ಇರೋಲ್ಲ, ಅದು ನಮಗೆ ಮೇಜರ್ ಡಿಸ್ಅಡ್ವಾಂಟೇಜಸ್ ಆಗುತ್ತೆ. ನಮ್ಮ ಏರಿಯಾದಲ್ಲಿ ಬಂದ್ಬಿಟ್ಟು ನಮಗೆ ಬ್ರಿಲ್ಲಾ ಸೂಪರ್ ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಬಂದ್ಬಿಟ್ಟು ಹೆಚ್ಚು ಅವೈಲೇಬಲ್ ಇದೆ. ಸೊ ಆ ರೀತಿ ಸಿಮೆಂಟ್ನ ನಮಗೆ ಹೆಚ್ಚು ಯೂಸ್ ಮಾಡ್ತಾ ಇರ್ತಾರೆ, ಬ್ರಿಲ್ಲಾ ಸೂಪರ್ ಮತ್ತು ಅಲ್ಟ್ರಾಟೆಕ್ ಸಿಮೆಂಟು. ಇದರ ಪ್ರೈಸ್ನ ನಾವು ನೋಡಿದ್ರೆ ಬ್ರಿಲ್ಲಾ ಸೂಪರ್ ಬಂದ್ಬಿಟ್ಟು ನಮಗೆ 500 ರೂಪೀಸ್ ಇದೆ. ಎಲ್ಲ ಏರಿಯಾದಲ್ಲೂ ಸಹ ನಿಮಗೆ ಇದೇ ಪ್ರೈಸ್ ಎಲ್ಲ, ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ, ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಏರಿಯಾದಲ್ಲಿ ಯಾವ ಬ್ರ್ಯಾಂಡ್ ಸಿಮೆಂಟ್ ಅವೈಲೇಬಲ್ ಇದೆಯೋ ಆ ಬ್ರ್ಯಾಂಡ್ ಸಿಮೆಂಟ್ನ ನೀವು ಯೂಸ್ ಮಾಡ್ಕೊಬೋದು. ಇನ್ನು ನಮಗೆ ಅನೇಕ ರೀತಿ ಸಿಮೆಂಟ್ ಬ್ರ್ಯಾಂಡು ಸಹ ಅವೈಲೇಬಲ್ ಇದೆ. ಅಲ್ಟ್ರಾಟೆಕ್ ಆಗಿರ್ಬೋದು, ಬ್ರಿಲ್ಲಾ ಸೂಪರ್ ಆಗಿರ್ಬೋದು, ಜುಹಾರಿ ಆಗಿರ್ಬೋದು, ACC ಆಗಿರ್ಬೋದು, ಭಾರತ್ ಆಗಿರ್ಬೋದು, KCP ಆಗಿರ್ಬೋದು, ನಾಗಾರ್ಜುನ ಸಿಮೆಂಟ್ ಇದೆ, ರಾಶಿ ಗೋಲ್ಡ್ ಇದೆ, ಮಹಾ ಗೋಲ್ಡ್ ಇದೆ, ಜುಹಾರಿ ಸಿಮೆಂಟ್ ಇದೆ, ಅಂಜಲಿ ಸಿಮೆಂಟ್ ಇದೆ, ಶ್ರೀ ಶಕ್ತಿ ಸಿಮೆಂಟ್ ಇದೆ, ಭವ್ಯ ಸಿಮೆಂಟ್ ಇದೆ, JK ಸಿಮೆಂಟ್ ಇದೆ, ಡಾಲ್ಮಿಯಾ ಸಿಮೆಂಟ್ ಇದೆ, ಶ್ರೀ ಶಕ್ತಿ ಸಿಮೆಂಟು ಸಹ ಇದೆ. ಸೊ ನಿಮಗೆ ಯಾವ ಬ್ರ್ಯಾಂಡ್ ಸಿಮೆಂಟ್ ಅವೈಲೇಬಲ್ ಇದೆಯೋ ಅದನ್ನು ಯೂಸ್ ಮಾಡ್ಬೋದು. ಇನ್ನೂ ಅನೇಕ ರೀತಿ ಸಿಮೆಂಟ್ ಬ್ರ್ಯಾಂಡು ಸಹ ಇದೆ, ಅದನ್ನೆಲ್ಲ ಇವಾಗ ಹೇಳಿದ್ರೆ ತುಂಬ ಲಿಸ್ಟ್ ಆಗುತ್ತೆ. ಸೊ ಮೇನ್ ಮಾತ್ರ ನಾವು ಇವಾಗ ಡಿಸ್ಕಸ್ ಮಾಡಿದ್ದೀವಿ. ನಿಮ್ಗೆ ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಷನ್ ಬೇಕಂದ್ರೂ ಸಹ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.